ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ. ಹೆತ್ತು ಹೊತ್ತು ಸಾಕಿ ದೊಡ್ಡವ್ರು ಮಾಡಿರೋ ಈ ತಾಯಿ ಮೇಲೆ ಯಾರಿಗೂ ಪ್ರೀತಿನೇ ಇಲ್ವಾ? ಈ ತಾಯಿ ಲೆಕ್ಕಕ್ಕೆ ಇಲ್ವಾ? ಅದು ಹಾಗಲ್ಲ ಕಲ್ಪನಾ. ಹೌದು ಬಿಡಿ, ಈ ಗಂಡ್ ಮಕ್ಳೇ ಇಷ್ಟು. ಮುತ್ ಕೊಡೋಳ್ ಬಂದಾಗ ತುತ್ ಕೊಟ್ಟೋಳ್ನ ಮರೀತಾರೆ, ಹೆಂಡತಿ ಸೇರ್ಗಿಡ್ಕೊಂಡು ತಾಯಿ ತ್ಯಾಗನೆಲ್ಲ ಮರೀತಾರೆ. ಇವ್ರಿಗೆಲ್ಲ ನಮ್ ಬೆಲೆ ಯಾವಾಗ ಗೊತ್ತಾಗೋದು? ಸತ್ತು ಸ್ಮಶಾನಕ್ ಸೇರಿದಾಗ. ಏ, ಎಲ್ಲಿಂದ ಎಲ್ಗೋ ಮಾತಾಡ್ತೀಯಲ್ಲ ಕಲ್ಪನಾ. ಈಗ ಅರ್ಜುನ್ ಕೂಡ ನನ್ನನ್ನ ಬಯೋದಕ್ ಶುರು ಮಾಡ್ಬಿಟ್ಟಿದ್ದಾನೆ. ನಿಮ್ ಮಕ್ಕಳನ್ನ ಕರೆದು ಬುದ್ಧಿ ಹೇಳೋದ್ ಬಿಟ್ಟು ನನ್ಗೆ ಬುದ್ಧಿ ಹೇಳ್ತಿರಲ್ಲ. ಏನ್ ಮಾಡೋದು? ಎಲ್ಲ ನನ್ ಕರ್ಮ. ಏ ಕಲ್ಪನಾ, ಸೇವಂತಿ, ಏನಾಗ್ಬಾರ್ದು ಅಂತ ಅನ್ಕೊಂಡಿದ್ದು ಅದೇ ಆಗ್ಬಿಡ್ತು. ನಿನಗೆ ಗರ್ಭಕೋಶ ಇಲ್ಲ ಅಂತ ಗೊತ್ತಾದ್ರೆ ನೀನ್ ತಡ್ಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಈ ವಿಷಯನ ನಿನ್ನಿಂದ ಮುಚ್ಚಿಟ್ಟಿದ್ದೆ. ಆದ್ರೆ ಮನೆಯವರೆಲ್ಲರ ನಿರ್ಲಕ್ಷ್ಯದಿಂದ ನಿನಗ ವಿಷಯ ಗೊತ್ತಾಗೇ ಹೋಯ್ತು. ನಿನಗ್ ಸತ್ಯ ಗೊತ್ತಾದ ತಕ್ಷಣ ನೀನ್ ಆಡಿದ ರೀತಿ, ನಿನಗಾಗಿದ ಆಘಾತ ನೆನೆಸ್ಕೊಂಡ್ರೆ ನನಗೀಗ್ಲೂ ಭಯ ಆಗ್ತಿದೆ. ನನಗ್ ಬೆಳಗಿನ ಜಾವ ಬಿದ್ದಿದ್ ಕನ್ಸು ನಿಜ ಆಗೋಯ್ತು ಸೇವಂತಿ.